ಇಂದು ರೇವಣ್ಣ ಜೈಲಿನಿಂದ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಜೈಲು ಬಳಿ ಜೆಡಿಎಸ್ ಕಾರ್ಯಕರ್ತರು ಹೆಚ್ಚಾಗಿ ಸೇರುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ. ಜೈಲಿನ ರಸ್ತೆಯಲ್ಲಿ ಡಿಸಿಪಿ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಜಾಮೀನು ನೀಡಲಾಗಿದೆ. ಸಾಕ್ಷ್ಯಾಧಾರ ಹಾಜರು ಪಡಿಸದ ಕಾರಣ ಈ ಹಿನ್ನೆಲೆಯಲ್ಲಿ ಕೋರ್ಟ್ ನಿರ್ಧಾರ ಮಾಡಿದೆ. ರಾಜ್ಯ ಬಿಟ್ಟು ಹೋಗುವಂತಿಲ್ಲ ಎನ್ನುವಂತಹ ಷರತ್ತನ್ನು ವಿಧಿಸಿ ಈಗ ಜಾಮೀನು ಮಂಜೂರು ಮಾಡಿದೆ. ಒಟ್ಟಾರೆ ಕಿಡ್ನ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ಬಂಧನದಲ್ಲಿದ್ದಂತಹ ಜೆಡಿಎಸ್ ಶಾಸಕ ಎಚ್ ಡಿ ರೇವಣ್ಣ ಅವರಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಸೋಮವಾರ ಜಾಮೀನು ಅರ್ಜಿ ವಿಚಾರಣೆ ನಡೆಸಿದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಎಚ್ ಡಿ ರೇವಣ್ಣ ಅವರಿಗೆ ಜಾಮೀನು ನೀಡಿ ಆದೇಶ ಹೊರಡಿಸಿದೆ. ರೇವಣ್ಣ ಸೂಚನೆ ಮೇರೆಗೆ ಅಪಹರಣವಾಗಿದೆ ಎಂಬುದಕ್ಕೆ ಸಾಕ್ಷ್ಯಾಧಾರವನ್ನು ಹಾಜರುಪಡಿಸಿದಿಲ್ಲ. ಹೀಗಾಗಿ ಸಾಕಷ್ಟು ಕಂಡೀಷನ್ಗಳನ್ನು ಹಾಕಲಾಗಿದೆ. ಈ ಜಾಮೀನಿನಲ್ಲಿ ರಾಜ್ಯ ಬಿಟ್ಟು ಹೊರಗೆ ಹೋಗುವಂತಿಲ್ಲ ಎನ್ನುವಂತಹ ಷರತ್ತುಬದ್ಧವನ್ನು ಕೂಡ ಈ ಒಂದು ಜಾಮೀನಿನಲ್ಲಿ ಪ್ರಕಟಿಸಲಾಗಿದೆ. 161 ಅಡಿ ಹೇಳಿಕೆ ದಾಖಲಿಸಿ ಪ್ರಸ್ತಾಪ ಮಾಡದೇ ಇರುವಂತಹ ಕಾರಣದಿಂದಾಗಿ ನ್ಯಾಯಾಧೀಶರು ಷರತ್ತುಬದ್ಧ ಜಾಮೀನನ್ನು ಹೊರಡಿಸಿದೆ. ಈಗಾಗಲೇ ಜಾಮೀನು ಪ್ರಕ್ರಿಯೆ ನಡೆದಿದೆ. ಇವತ್ತು ಏನು ಬಿಡುಗಡೆ ಸಾಧ್ಯತೆಯೂ ಕೂಡ ಹೆಚ್ಚಿದೆ. ಈಗಾಗಲೇ ಸಾಕಷ್ಟು ಜೆಡಿಎಸ್ ನಾಯಕರುಗಳು ಕೂಡ ಬಿಡುಗಡೆ ಆಗುವಂತಹ ಸ್ಥಳಕ್ಕೆ ಬಂದಿದ್ದಾರೆ ಅವರನ್ನು ಸ್ವಾಗತ ಮಾಡೋದಕ್ಕೆ. ಹೀಗಾಗಿ ಅಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಕೂಡ ಏರ್ಪಡಿಸಲಾಗಿದೆ. ಜೈಲಿನ ರಸ್ತೆಯಲ್ಲಿ ಡಿಸಿಪಿ ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಕಿಡ್ನಾಪ್ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ರೇವಣ್ಣರಿಗೆ ಬೇಲ್ ಸಿಕ್ಕಿದೆ. ಬಿಗ್ ರಿಲೀಫ್ ಸಿಕ್ಕಿರ್ತಕ್ಕಂತಹದ್ದು. ಈಗಾಗಲೇ ನ್ಯಾಯಾಲಯ ವಿಧಿಸಿದ ಷರತ್ತುಗಳು 2 ಶ್ಯೂರಿಟಿ ಮತ್ತು 5 ಲಕ್ಷ ಬಾಂಡ್ ನೀಡಬೇಕು. ಪ್ರಕರಣ ಇತ್ಯರ್ಥ ಆಗುವವರೆಗೂ ಮೈಸೂರಿನ KR ನಗರವನ್ನು ಪ್ರವೇಶ ಮಾಡುವಂತಿಲ್ಲ, ವಿದೇಶಕ್ಕೆ ಹೋಗುವಂತಿಲ್ಲ. ಪಾಸ್ಪೋರ್ಟ್ ಕೋರ್ಟಿಗೆ ಸಲ್ಲಿಸಬೇಕು. ಅವರ ಪಾಸ್ಪೋರ್ಟ್ ಏನಿದೆಯೋ ಅದನ್ನು ನ್ಯಾಯಾಲಯದಲ್ಲಿ ಇಡಬೇಕು. ಅವರು ದೇಶ ಬಿಟ್ಟಾಗಲಿ ಅಥವಾ ರಾಜ್ಯ ಬಿಟ್ಟೇ ಹೊರ ರಾಜ್ಯಕ್ಕೆ ಹೋಗುವಂತಿಲ್ಲ. ಇಷ್ಟೆಲ್ಲ ಷರತ್ತುಗಳನ್ನು ಇಟ್ಟು ಅವರಿಗೆ ಜಾಮೀನನ್ನು ಮಂಜೂರು ಮಾಡಲಾಗಿದೆ. ಒಟ್ಟಾರೆ JDS ಶಾಸಕ ಎಚ್ ಡಿ ರೇವಣ್ಣರಿಗೆ ಈಗ ತಾತ್ಕಾಲಿಕ ರಿಲೀಫ್ ಸಿಕ್ಕಿರ್ತಕ್ಕಂತಹದ್ದು ಸಾಕಷ್ಟು JDS ನಾಯಕರ ಮೊಗದಲ್ಲಿಯೂ ಕೂಡ ಮಂದಹಾಸ. ಯಾವಾಗ ಎಚ್ ಡಿ ರೇವಣ್ಣ ಬಂಧನವಾದರೂ, SIT ಕಸ್ಟಡಿಗೆ ಹೋದರೂ, ಅದಾದ ಬಳಿಕ ನ್ಯಾಯಾಂಗ ಬಂಧನದಲ್ಲಿ ಅವರನ್ನು ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಯಿತು. ಆಗ ಸಾಕಷ್ಟು ರೀತಿಯ JDS ಮುಖಂಡರು ಕೂಡ ಪ್ರತಿಭಟನೆಗಳನ್ನು ಮಾಡಿದರು. ಇದು ವಿರೋಧ ಪಕ್ಷದ ಷಡ್ಯಂತ್ರದ ಭಾಗವಾಗಿ ಶಾಸಕರನ್ನು ಬಂಧಿಸಲಾಗ್ತಾ ಇದೆ ಎನ್ನುವಂತಹ ಮಾತುಗಳನ್ನು ಕೂಡ ಕೇಳಿ ಬರ್ತಾ ಇತ್ತು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಕೃಷ್ಣ ಈಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಕೃಷ್ಣ, ಒಂದು ಕಡೆ ಇವತ್ತು JDS ಶಾಸಕರಿಗೆ ಬಿಗ್ ರಿಲೀಫ್ ಸಿಕ್ಕಿರ್ತಕ್ಕಂತಹದ್ದು, ಸಾಕಷ್ಟು ರೀತಿಯ ಷರತ್ತುಗಳನ್ನು ಕೂಡ ಹಾಕಲಾಗಿದೆ. ಏನಿದೆ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೃಷ್ಣ? ಮಹಿಳೆ ಅಪಹರಣ ವಿಚಾರ ಸಂಬಂಧಪಟ್ಟಂತೆ ಆರೋಪಿಯಾಗಿರುವಂತಹ ರೇವಣ್ಣ ಅವರಿಗೆ ನಿನ್ನೆ ವಿಶೇಷ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ಷರತ್ತುಬದ್ಧ ಜಾಮೀನನ್ನ ಕೊಟ್ಟಿದ್ದರೆ, ಜಾಮೀನು ಕೊಟ್ಟರು ಕೂಡ ಇಡೀ ರಾತ್ರಿ ರೇವಣ್ಣ ಪರಪ್ಪನ ಅಗ್ರಹಾರದಲ್ಲಿ ಕಾಲಹರಣ ಮಾಡಬೇಕಾದ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಯಿತು. ನಿನ್ನೆ ಸಂಜೆ 6:34 ಜಾಮೀನನ್ನ ಮಂಜೂರನ್ನ ಮಾಡಿ ವಿಶೇಷ ನ್ಯಾಯಾಲಯ ಕೂಡ ಆದೇಶವನ್ನ ಕೂಡ ಮಾಡಿದ್ದಾರೆ.
ಅದಕ್ಕೆ ಕೆಲವು ಷರತ್ತುಗಳನ್ನ ಕೂಡ ಹಾಕುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಆರೋಪಿಯಾಗಿರುವಂತಹ ರೇವಣ್ಣ ಅವರು 5 ಲಕ್ಷ ಮೊತ್ತದ ವೈಯಕ್ತಿಕ ಬ್ರಾಂಡ್ ಮತ್ತು ಇಷ್ಟೇ ಮೊತ್ತದ ಒಂದು ಭದ್ರತೆಯನ್ನು ನೀಡಬೇಕಂತ ಷರತ್ತನ್ನ ಕೂಡ ಮಾಡಿದ್ದಾರೆ. ಜೊತೆಗೆ ಪಾಸ್ಪೋರ್ಟ್ ಮತ್ತು ನ್ಯಾಯಾಲಯಕ್ಕೆ ಒಪ್ಪಿಸಬೇಕು. ಜೊತೆಗೆ ವಿಶೇಷ ತನಿಖಾ ತಂಡ ಏನಿದೆ ಅಲ್ಲಿ ವಿಚಾರಣೆಗೆ ಯಾವಾಗ ಕರೀತಾರೆ ಅವರಿಗೆ ಬಂದು ವಿಚಾರಣೆ ಹಾಜರಾಗಬೇಕು. ಜೊತೆಗೆ ಬೇರೆ ಬೇರೆ ಷರತ್ತುಗಳನ್ನ ಹಾಕಿ ಆಗಲೇ ಜಾಮೀನನ್ನ ಮಂಜೂರು ಮಾಡುವಂತ ಪ್ರಯತ್ನವನ್ನ ಕೋರ್ಟ್ ಕೂಡ ಮಾಡಿದ್ದಾರೆ. ಆದ್ರೆ ನಿನ್ನೆ ಸಂಜೆ 6:34 ಜಾಮೀನನ್ನ ಮಂಜೂರು ಮಾಡಿದ್ರು ಕೂಡ ಇಂದವರೆಗೂ ಬಿಡುಗಡೆ ಬಗ್ಗೆ ಮಾತ್ರ ಬಿಡುಗಡೆ ಮಾಡುವಂತ ಪ್ರಯತ್ನ ಕೂಡ ಆಗಿಲ್ಲ. ಇವತ್ತು ಬಹುಶಃ 11 ಅಥವಾ ಇವತ್ತು ಸಂಜೆ ಒಳಗೆ ರೇವಣ್ಣ ಜೈಲಿನಿಂದ ಹೊರಗಡೆ ಬರುವಂತ ಸಾಧ್ಯತೆಗಳು ಸಹ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಸುತ್ತಮುತ್ತ ಸಾಕಷ್ಟು ಭದ್ರತೆಯನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಯಾಕಂದ್ರೆ ಜೆಡಿಎಸ್ ಕಾರ್ಯಕರ್ತರು ಅವರು ಜೈಲಿನಿಂದ ಹೊರಗಡೆ ಬಂದ ತಕ್ಷಣ ಸಾಕಷ್ಟು ಸಂಭ್ರಮ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಜೊತೆಗೆ ಗಲಾಟೆ ಮಾಡುವಂತ ಸಾಧ್ಯತೆಗಳು ಇರೋ ಕಾರಣದಿಂದಾಗಿ ಪರಪ್ಪನ ಅಗ್ರಹಾರ ಜೈಲ್ ಸುತ್ತಮುತ್ತ ಪೊಲೀಸರನ್ನ ಡಿಸಿಪಿಗಳನ್ನ ಜೊತೆಗೆ ಪೊಲೀಸ್ ಭದ್ರತೆಯನ್ನ ಕೊಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಕೋರ್ಟ್ ನಿನ್ನೆ 6:34 ಜಾಮೀನನ್ನ ಮಂಜೂರು ಮಾಡಿರೋ ಕಾರಣದಿಂದಾಗಿ ಜಾಮೀನಿನ ಅರ್ಜಿ ಕೂಡ ಇನ್ನು ಪರಪ್ಪನ ಅಗ್ರಹಕ್ಕೆ ಕೂಡ ತಲುಪಿಲ್ಲ. ಹೀಗಾಗಿ ಆ ಜಾಮೀನಿನ ಅರ್ಜಿ ಹೋದ ನಂತರ ಬಹುಶಃ ರೇವಣ್ಣ ಜೈಲಿನಿಂದ ಹೊರಗಡೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಈಗಾಗಲೇ ಕೋರ್ಟ್ ಕೂಡ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಈಗಾಗಲೇ ಸಾಕಷ್ಟು ಷರತ್ತುಗಳನ್ನ ಹಾಕಿದ್ರೆ ಷರತ್ತುಗಳನ್ನ ರೇವಣ್ಣ ಕೂಡ ಪಾಲನೆ ಮಾಡಬೇಕಾದಂತ ಅನಿವಾರ್ಯತೆ ಕೂಡ ಇದೆ. ಮತ್ತೊಂದು ಇನ್ನೂ ಕೂಡ ಜೈಲಿನಿಂದ ಕೂಡ ಬಿಡುಗಡೆ ಆಗಿಲ್ಲ. ಜೊತೆಗೆ ಇವತ್ತು ಬಹುಶಃ ವಿಶೇಷ ಜನಪ್ರತಿನಿಧಿಗಳ ಕೋರ್ಟ್ ನಿಂದ ಇವತ್ತು ಬಹುಶಃ ಜಾಮೀನು ಅರ್ಜಿ ಏನಿದೆ ಅದು ಪರಪ್ಪನ ಅಗ್ರಹಕ್ಕೆ ಹೋದ ನಂತರ ಬಹುಶಃ ಇವತ್ತು ಸಂಜೆ ಒಳಗೆ ಮಾಜಿ ಸಚಿವರಾದಂತ ಜೊತೆಗೆ ಜೆಡಿಎಸ್ ಪ್ರಮುಖ ಮುಖಂಡರಾಗಿದ್ದಂತ ರೇವಣ್ಣ ಕೂಡ ಇವತ್ತು ಸಂಜೆ ಒಳಗೆ ನ್ಯಾಯಾಲಯ ಕೆಲ ಷರತ್ತುಗಳ ಅನ್ವಯ ಅವರಿಗೆ ಜಾಮೀನು ಮಂಜೂರು ಮಾಡಿರ್ತಕ್ಕಂತಹದ್ದು. ಆ ಷರತ್ತುಗಳಲ್ಲಿ ಪ್ರಮುಖವಾಗಿ ರೇವಣ್ಣರನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಷರತ್ತುಗಳು ಯಾವ್ದಿರ್ಬೋದು ಕೃಷ್ಣ? ಸೈರ್ ಈಗಾಗಲೇ ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಸಾಕಷ್ಟು ಷರತ್ತುಗಳನ್ನ ಹಾಕುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಯಾಕಂದ್ರೆ ಸಾಕ್ಷಿಗಳು ನಾಶ ಆಗುವಂತ ಸಾಧ್ಯತೆಗಳ ಇರೋ ಕಾರಣದಿಂದಾಗಿ ಬಹುಶಃ ಸಾಕ್ಷಿಗಳನ್ನ ಯಾವುದನ್ನು ಕೂಡ ಸಮಸ್ಯೆ ಆಗದಂತ ರೀತಿಯಲ್ಲಿ ಕೂಡ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ಕೂಡ ಮಾಡಿದೆ. ಅದರಲ್ಲೂ ಪ್ರಮುಖವಾಗಿ ಅವರು ಒಂದು ಷರತ್ತನ್ನ ಕೂಡ ಹಾಕಿದರೆ ಕೆಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂತ್ರಸ್ತೆ ಯುವತಿಗೆ ಸಂಬಂಧಪಟ್ಟಂತೆ ದೂರು ಕೊಟ್ಟಿರೋ ಕಾರಣದಿಂದಾಗಿ ಕೆಆರ್ ನಗರಕ್ಕೆ ಕೂಡ ರೇವಣ್ಣ ಅವರು ಕೂಡ ಹೋಗುವಂತಿಲ್ಲ ಅನ್ನೋ ವಿಶೇಷವಾದಂತ ರೀತಿಯಲ್ಲಿ ಷರತ್ತನ್ನ ಹಾಕುವಂತ ಪ್ರಯತ್ನವನ್ನ ಕೂಡ ಮಾಡಿದ್ರು. ಜೊತೆಗೆ ತನಿಖಾಧಿಕಾರಿಗಳು ಯಾವಾಗ ಸೂಚನೆ ಕೊಡ್ತಾರೋ ಅವಾಗ ತನಿಖೆಗೆ ಹಾಜರಾಗಬೇಕು ಅನ್ನೋ ಕಟ್ಟುನಿಟ್ಟಿನ ಆದೇಶವನ್ನ ಕೂಡ ಕೋರ್ಟ್ ಕೂಡ ಮಾಡಿದ್ರು. ಜೊತೆಗೆ ಪ್ರತಿ ತಿಂಗಳು 2 ಭಾನುವಾರ ತನಿಖಾಧಿಕಾರಿಯ ಮುಂದೆ 6 ತಿಂಗಳ ಕಾಲ ದೋಷಾರೋಪ ಪಟ್ಟಿ ಸಲ್ಲಿಕೆ ಆಗುವವರಿಗೂ ಕೂಡ ಬೆಳಿಗ್ಗೆ 9 ಸಂಜೆ 5 ಒಳಗೆ ಹಾಜರಾಗಬೇಕು. ಜೊತೆಗೆ ಯಾವುದೇ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗಬಾರ್ದು ಅನ್ನೋ ಮಾಹಿತಿಗೆ ಧನ್ಯವಾದಗಳು ಕೃಷ್ಣ. ಒಟ್ಟಾರೆ ಇವತ್ತು ಜೆಡಿಎಸ್ನ ಹಾಲಿ ಶಾಸಕ ಎಚ್ ಡಿ ರೇವಣ್ಣರಿಗೆ ಬಿಗ್ ರಿಲೀಫ್ ಸಿಕ್ಕಿರ್ತಕ್ಕಂತಹದ್ದು. ನ್ಯಾಯಾಲಯದ ಏನು ಷರತ್ತುಬದ್ಧ ಜಾಮೀನು ಅನ್ವಯ ಇವತ್ತು ಬಿಡುಗಡೆಯಾಗುವಂತಹ ಸಾಧ್ಯತೆಗಳಿದೆ. ಬಿಡುಗಡೆ ಈ ಕ್ಷಣದವರೆಗೂ ಕೂಡ ಆಗಲಿಲ್ಲ, ಕಾನೂನು ಪ್ರಕ್ರಿಯೆಗಳು ಬಾಕಿ ಇರೋದ್ರಿಂದಾಗಿ ಒಟ್ಟಾರೆ ಈ ಷರತ್ತುಬದ್ಧ ಜಾಮೀನಿನ ಮೇರೆಗೆ ಇವತ್ತು ಎಚ್ ಡಿ ರೇವಣ್ಣ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಜೆ ಡಿ ಎಸ್ನ ಸಾಕಷ್ಟು ನಾಯಕರು ಮುಖಂಡರು ಕೂಡ ಇವತ್ತು ಬಿಡುಗಡೆಯಾಗುವಂತಹ ಸಂದರ್ಭದಲ್ಲಿ ಸಂಭ್ರಮ ಆಚರಿಸುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಅಲ್ಲಿ ಪೊಲೀಸ್ ಬಂದು